ಇದ್ರ ವಿಶೇಷತೆ ಏನು, ಇದು ಎಲ್ಲಿಂದ ತಂದ್ರಿ ಸರ್? ಇದ್ರ ವಿಶೇಷತೆ ಏನಂದರೆ ಇದ್ರದ್ದು ತುಂಬ ಟಾಪ್ ಕ್ವಾಲಿಟಿ ಇದು ನೋಡಿ. ಎರಡಲ್ಗ ಇಷ್ಟು ಇದು ಗಡ್ಡ ಇದೆಯಲ್ಲ ಸರ್, ಇದು ಇಷ್ಟು ಬರಲ್ಲ. ಇದು ಇನ್ನು ಎರಡಲ್ಲಿ ಆಗಿಲ್ಲ, ಇನ್ನು ಈಗ ಫ್ರೆಶ್ ಆಗಿ ಎರಡಲ್ಲಿ ಹಾಕಿರೋದು. ಅಲ್ಲಿ ನೋಡ್ತೀನಿ ನೋಡಿ ಒಂದ್ಸತಿ. ಈಗ ಎರಡಲ್ಲಿ ಉದುರಿಸಿರೋದು ಈಗ ಇನ್ನು ಫ್ರೆಶ್ ಆಗಿ. ಈ ಎಲ್ಲಿಗೆ ಇಷ್ಟು ಗಡ್ಡ ಬರೋದೇ ಇಲ್ಲ ಸರ್. ಇಷ್ಟು ಇದು ಇದೆಯಲ್ಲ, ಇದೇನಿದು ಇದು ಗಡ್ಡ ಅಂತಾರಲ್ಲ, ಇಷ್ಟು ಎರಡಲ್ಲಿಗೆ ಇಷ್ಟು ಮರಿಗೆ ಬರೋದೇ ಇಲ್ಲ ಸರ್ ಇದು. ಈಗ ನೆಕ್ಸ್ಟ್ ಬ್ರೀಡರ್ ನಾವು ರೆಡಿ ಮಾಡ್ತೀರಾ, ಬ್ರೀಡರ್ ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀರಿ ಸರ್. ಎಷ್ಟು ಕೊಟ್ಟು ತಂದ್ರಿ ನೀವು ಇದನ್ನ? ಸರ್ ಇದನ್ನ ನಾವು ತಂದು 50,000 ಕೊಟ್ಟು ತಂದಿರ ಸರ್. ಇದನ್ನು ಈಗ ರೆಡಿ ಮಾಡ್ಬೇಕು ಸರ್ ಇದನ್ನು. ಸರ್ ಇವ್ರ ತಂದೆ ಪಂಜಾಬಲ್ಲಿ ತುಂಬ ಒಳ್ಳೆ ಹೆಸರು ಮಾಡಿದೆ. ಇದ್ರ ತಂದೆ 3 ಲಕ್ಷದ ತನಕ ಇದು ಸೇಲ್ ಆಗಿರೋದು ಪಂಜಾಬಲ್ಲಿ ಒಳ್ಳೆ ಹೆಸರು ಮಾಡಿದೆ. ಹಂಗಾಗಿ ಇದ್ರ ಮರಿ ಬೇಕಂತ ನಾವು ತುಂಬ ಕಾಯಿಸ್ಪಟ್ಟು ತಂದಿರ ಸರ್ ಇದ್ರ ತಂದೆ ಅದ್ರ ಮಗನ್ನ ಬ್ರೀಡಿಂಗ್ ಪರ್ಪಸ್ಗೆ ಇಟ್ಕೊಂತೀರಾ? ಹಾಂ, ಬ್ರೀಡಿಂಗ್ ಮೇನ್ ಇದನ್ನ ನಮ್ಮ ಬ್ರೀಡಿಂಗ್ ಈಗ ಸೆಟಪ್ ಮಾಡ್ತಾ ಇರೋದು ಇದೆ ಸರ್. ಈಗ ಮೊನ್ನೆ ಈಗ ಒಂದು ವೀಕ್ ಆಗಿದೆ ಇದು ಕ್ರಾಸಿಂಗ್ ಬಿಟ್ಟು. ಇನ್ನು ಇದು ರಿಸಲ್ಟ್ ನೋಡ್ಬೇಕು ಸರ್, ಇನ್ನು ಇದು ರಿಸಲ್ಟ್ ಬರ್ಬೇಕು ಸರ್. ಇದಕ್ಕೆ ಏನೇನು ಮೇವು ಕೊಡ್ತೀರಾ? ಇದಕ್ಕೆ ಸ್ಪೆಷಲಾಗಿ ಬೆಳಗ್ಗೆ ಮೊಟ್ಟೆ ಕೊಡ್ತೀರಿ, 2 ನಾಟಿ ಮೊಟ್ಟೆ ಕೊಡ್ತೀರಿ. ಅದಾದಮೇಲೆ ಹಾಲು ಕೊಡ್ತೀರಿ 1 ಲೀಟ್ರು ಹಾಲು ಕೊಟ್ಟಾದ್ಮೇಲೆ ನಮ್ಮ ಮತ್ತೆ ಮೆಕ್ಕೆಜೋಳ ಮತ್ತು ಮಾಮೂಲಿ ಹಸೆ ಮೇವು, ಒಣಮೇವು ಇವೆಲ್ಲ ಕೊಟ್ಕೊಂಡಿರ್ತೀರಿ ಸರ್. ಇದು ಪ್ಯೂರ್ ಬ್ರೀಡ್ ಅಂತ ಹೆಂಗೆ ಗುರುತಿಸೋದಿದ್ನ? ಪ್ಯೂರ್ ಬ್ರೀಡ್ ಅಂದರೆ ನೋಡಿ ಸರ್, ಪಂಜಾಬ್ ಇದರಲ್ಲಿ ಬೀಟಲ್ ಮೇಕೆಗ ನೋಡಿರಿ, ಈ ಕಿವಿ ಇದೆಯಲ್ಲ, ಕಿವಿ ಜಮ್ನಾಪುರಿಗೆ ಇನ್ನೂ ಉದ್ದ ಬರುತ್ತೆ, ಶಿವರಾಗಿ ಇಷ್ಟೇ ಚಿಕ್ಕದು ಬರುತ್ತೆ. ಆದರೆ ಇದಕ್ಕೆ ಅವೆರಡಕ್ಕೂ ಮಧ್ಯದಲ್ಲಿ ಬರುತ್ತೆ. ಮತ್ತು ಹಾಲು ಕಣ್ಣು ಬರುತ್ತೆ. ಈ ಕಣ್ಣು ಇದೆಯಲ್ಲ, ಈ ಕಣ್ಣು ಭಾಗ ಹೊರಗಡೆ ಬರುತ್ತೆ. ಇದು ಕಣ್ಣಿಂದ ಇದೆಯಲ್ಲ, ಇದು ಹೊರಗಡೆ ಬರುತ್ತೆ. ಮತ್ತು ಪ್ಯೂರ್ ಪಂಜಾಬ್ ಮೇಕೆಗೆ ಬಂದು ಇದು ಸ್ವಲ್ಪ ಡೌನ್ ಬರುತ್ತೆ, ಈ ಜಾಗ ಹೈಟ್ ಬರುತ್ತೆ. ಹಂಗಾಗಿ ಪ್ಯೂರ್ ಅಂತ ನಾವು ಗುರುತಿಸ್ತೀವಿ ಸರ್ ಇದನ್ನು. ಈ ಕೊಂಬು ಇದೆಯಲ್ಲ, ಇದು ಮತ್ತೆ ಕೊಂಬು ನೋಡ್ರಿ ಈ ಥರ ಹಿಂಗೆ ಬರಬೇಕು ಹಿಂದಕ್ಕೆ. ಮತ್ತು ಬೇರೆ ಮೇಕೆ ಹಿಂಗೆ ಉದ್ದಗೆ ಹಿಂಗೆ ಮೇಲೆ ಬಂದರೆ ಅದು ಪ್ಯೂರ್ ಪಂಜಾಬ್ ಬರಲ್ಲ ಸರ್. ಅದು ಹಿಂಗೆ ಕ್ಲೀನಾಗಿ ಈ ಥರ ಚಪ್ಪೆ ಆಗಿರ್ಬೇಕಿದ್ದು ಕೊಂಬಿದೆಲ್ಲ. ಇದ್ರದ್ದು ಮಟನ್ ಟೇಸ್ಟ್ ಎಲ್ಲ ಯಾವ ರೀತಿ ಇರುತ್ತೆ ಸರ್? ಸರ್ ಇದ್ರ ಮಟನ್ ಟೇಸ್ಟು ತುಂಬ ಚೆನ್ನಾಗಿದೆ ಸರ್. ಇದು ರಿಸಲ್ಟು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಜನ ಎಲ್ಲ ಹೇಳಿದ್ದಾರೆ. ಕೆಲವೊಬ್ರು ಮಟನ್ಗೂ ಇದು ಆಗುತ್ತೆ ಅಂತ ತುಂಬ ಚೆನ್ನಾಗಿದೆ ಮಟನ್ ಅಂತ ಹೇಳಿದ್ದಾರೆ. ತುಂಬ ಸ್ಮೂತಾಗಿ ಬರುತ್ತೆ. ಇದು ಎಂಟಲ್ಲಾದ್ರೂ ಈ ಮೇಕೆದು ಇವಾಗ ನಮ್ಮ ನಾಟಿ ಮೇಕೆಗಳದೆಲ್ಲ ಎಂಟಲ್ಲಾದರೆ ಮಟನ್ನು ಯಾರು ಲೈಕ್ ಮಾಡಲ್ಲ. ಇದು ಎಂಟಲ್ಲಾದ್ರೂ ಇದ್ರ ಮಟನ್ ಬಂದು ಸ್ಮೂತಾಗಿರುತ್ತೆ ಸರ್. ಎರಡಲ್ಲಿ ಮೇಕೆ ಮರಿಗಳೇನೋ ಕೊಯ್ತೀರೋ ಅದೇ ಥರ ಬರುತ್ತೆ ಸರ್ ಇದ್ರ ಮಟನ್ ಎಲ್ಲ. ಒಂದು ತಿಂಗಳಲ್ಲಿ ಆಗಿರ್ಬೋದು, ಒಂದು ವಾರದಲ್ಲಿ ಆಗಿರ್ಬೋದು, ಎಷ್ಟು ಮೇಕೆಗಳಿಗೆ ಕ್ರಾಸ್ ಮಾಡಿಸಿದ್ರೆ ಒಳ್ಳೇದು ಸರ್? ಮಿನಿಮಮ್ ಒಂದು ವಾರದಲ್ಲಿ 7 ಮೇಕೆ ಮಾಡಿಸಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕಂದರೆ ಮರಿಗಳು ತುಂಬ ಚೆನ್ನಾಗಿ ಬರ್ತವೆ, ಕ್ವಾಲಿಟಿ ಬರ್ತವೆ. ದಿನಕ್ಕೆ 5 ಮೇಕೆಗೂ ಮಾಡಿಸ್ಬೋದು, ಆದರೆ ಮರಿ ಕ್ವಾಲಿಟಿ ಬರೋಲ್ಲ ಸರ್. ಹಂಗಾಗಿ ವಾರದಲ್ಲಿ 7 ಮೇಕೆ ಕ್ರಾಸಿಂಗ್ ಮಾಡಿಸ್ತೀರಿ ಸರ್. ಇದ್ರ ಕೈಯಲ್ಲಿ ತುಂಬ ಕ್ವಾಲಿಟಿ ಮರಿ ತುಂಬ ಚೆನ್ನಾಗಿ ಬರ್ತವೆ, ತುಂಬ ಹೆಲ್ದಿಯಾಗಿರ್ತವೆ ಮರಿಗಳು. ಹಂಗಾಗಿ 2 ಮೇಕೆಗೆ ಸರ್ ಮಾಡ್ಸೋದು ನಾವು. ಇದು ಎಷ್ಟು ತಿಂಗಳಿಂದ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು ಸರ್? ಇದು ಮಿನಿಮಮ್ 2 ಆದಮೇಲೆ ಸ್ಟಾರ್ಟ್ ಮಾಡ್ಬೇಕು ಸರ್. 2 ಈಗ ಉದಿಸಿದೆ, ಆದರೆ ಈಗ ಅದಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. 1 ವೀಕ್ ಆಗಿದೆ ಇದು. 2 ಆದಮೇಲೆ ಇದು ನೀವು ಯಾವಾಗ ಬೇಕೋ ರೆಡಿ ಮಾಡ್ಬೋದು ಸರ್. ಇದು ನೀವು ಇವಾಗ ಇದನ್ನ ಬೀಟಲ್ಗೆ ಕ್ರಾಸ್ ಮಾಡ್ತಿದ್ದೀರಾ, ಬೇರೆ ಯಾವ್ದಾದ್ರು ಮೇಕೆಗಳು ಕ್ರಾಸ್ ಮಾಡಿಸ್ತಿದ್ದೀರಾ? ಇಲ್ಲ, ಬೀಟಲ್ಗೆ ಕ್ರಾಸ್ ಮಾಡಿಸ್ತೀರಾ ಸರ್. ಈಗ ಹೊರಗಡೆಯಿಂದ ಯಾರಾದರೂ ಬಂದ್ರೂ ಕ್ರಾಸ್ ಮಾಡಿಸ್ಕೊಡ್ತೀರಿ. ಹಂಗಾಗಿ ಈಗ ಇದನ್ನ ನಮ್ಮ ಮೇಕೆಗಳಿಗೆ ನಮ್ಮ ಸದ್ಯಕ್ಕೆ ಈಗ ನಮ್ಮ ಫಾರ್ಮಲ್ಲಿ ಇದನ್ನ ಮಾಡ್ತಿದ್ದೀರಿ ಸರ್. ಈಗ ಇದನ್ನ ನಾಟಿ ಮೇಕೆಗಳು ಕ್ರಾಸ್ ಮಾಡಿದ್ರೆ ಮರಿಗಳು ಯಾವ ರೀತಿ ಬರ್ತವೆ? ಈಗ ಯಾರು ರೈತರು ನಾಟಿ ಮೇಕೆ ತಗೊಂಬಂದ್ರೆ ಅಷ್ಟು ಒರಿಜಿನಾಲಿಟಿ ಬರಲ್ಲ, ಮತ್ತು ಮರಿಗಳು ಅಷ್ಟು ಚೆನ್ನಾಗಿ ಬರಲ್ಲ ಸರ್. ಏನಾದರೂ ಇದ್ರದ್ದು ಒಂದು ಸ್ವಲ್ಪ ಬ್ಲಡ್ ಲೈನ್ ಒಂದು ಸ್ವಲ್ಪ ಆದರೂ ಇರಬೇಕು. ಬ್ಲಡ್ ಲೈನ್ ಅಂದರೆ ಯಾವ ಥರ ಅಂದರೆ ಇದ್ರದ್ದು ಬಂದು ಒಂದು ಸ್ವಲ್ಪ ಈ ಲೈನಲ್ಲಿ ಇರಬೇಕದು ಫಸ್ಟ್. ಇವಾಗ ಇದ್ರ ಕ್ರಾಸಿಂಗ್ ಆದರೂ ಆಗಿರಬೇಕು, ಹಂಗಾದ್ರೆ ಮರಿಗಳು ಬರ್ತವೆ ಸರ್. ಅದು ಇಲ್ಲಾಂದರೆ ಪ್ಯೂರ್ ನಾಟಿ ಮೇಕೆ ಮಾಡಿದ್ರೆ ಬರಲ್ಲ, ಅಷ್ಟು ಕ್ವಾಲಿಟಿ ಬರಲ್ಲ. ಮರಿಗಳು ಚೆನ್ನಾಗಿರಲ್ಲ, ಕ್ವಾಲಿಟಿನೂ ಇರಲ್ಲ ಸರ್. ಅದು ಬೆಲೆನೂ ಇರಲ್ಲ ಮೇಕೆಗಳಿಗೆ ಸರ್. ಇದು ಕೊಡೋದಾದರೆ ಏನು ರೇಟಿಗೆ ಕೊಡ್ತೀರಾ ಸರ್? ಇದನ್ನು ಕೊಡಲ್ಲ ನಾವು. ಕೆಲವೊಂದು ಹೆಣ್ಮೇಕೆ ಇದು ಬ್ರೀಡಿಂಗ್ ಸೆಟಪ್ ಮಾಡಿರೋದು, ಕೊಡೋ ಮೇಕೆಗಳು ಇನ್ನೂ ಇದಾವೆ ಬೇರೆ. ಇದು ನಮ್ಮ ಹತ್ರ ಬ್ರೀಡಿಂಗ್ ಪ್ರೆಸೆಂಟ್ ಇಟ್ಟಿದ್ದೀರಿ. ಪ್ಲಸ್ ಒಂದು 2 ವರ್ಷ ಇಟ್ಕೊಂಡು ನಾವು ಕೊಡ್ತೀರಿ ಸರ್ ಇದನ್ನು ನಮ್ಮ ಹತ್ರ. ಸರ್ ಇವಾಗ ಈ ವಾತ ಇನ್ನೂ ಎಷ್ಟು ಹೈಟ್ ಬರ್ಬೋದು ನಿಮ್ಮ ಅಂದಾಜು? ಸರ್ ಇವ್ರ ತಂದೆ ಬಂದು 46 ಹೈಟ್ ಇತ್ತು, 46 ಇಂಚು 46 ಇಂಚ್ ಹೈಟ್ ಇತ್ತು ಇವ್ರ ತಂದೆ. ಇದೀಗ ಬಂದು 41 ಹೈಟ್ ಇದೆ ಇದು. ಇನ್ನೂ ಇದು ಹೈಟ್ ಆಗುತ್ತೆ ಸರ್. ಇದು ಇವ್ರ ತಂದೆಗಿಂತ ಚೆನ್ನಾಗಿ ಬರ್ತಿದೆ. ಇವ್ರ ತಂದೆ ನೋಡಿ ಇದೆಯಲ್ಲ ಸರ್, ಈಗ ಗಡ್ಡ ಇದೆಯಲ್ಲ, ಇವ್ರ ತಂದೆಗೆ ಇಷ್ಟಿತ್ತು ಸರ್. ಇದಿನ್ನೂ 2 ಈಗ ಉದುರಿಸಿರೋದ್ರಿಂದ ಫ್ರೆಶ್ ಆಗಿರೋದು ಇಷ್ಟಿದೆ. ಇದು ಇನ್ನೊಂದು ಸ್ವಲ್ಪ ಈಗ ನಾವು ಇದು ಹೆಂಗೆ ನೋಡ್ಕೊಂಡ್ರೆ ಅದ್ರ ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ ಸರ್. ಇದು ಒಣಮೇವು ಕೊಡ್ತಿದ್ದೀರಾ ಇವಕ್ಕೆ? ಹಾಂ, ಒಣಮೇವು ಕೊಡ್ತಿದ್ರಿ ಸರ್. ಇದಕ್ಕೆ ಒಣಮೇವು ಯಾವ್ದು ಕೊಡ್ತಿದ್ದೀರಾ? ರಾಗಿ ಹುಲ್ಲು ಕೊಡ್ತಿದ್ರಿ ಸರ್ ನಾವು. ರಾಗಿ ಹುಲ್ಲಲ್ಲಿ ಏನು ವಿಶೇಷತೆ ಇದೆ? ರಾಗಿ ಹುಲ್ಲಲ್ಲಿ ಮರಿ ತುಂಬ ಗಟ್ಟಿ ಬರುತ್ತೆ ಸರ್. ರಾಗಿ ಹುಲ್ಲಲ್ಲಿ ಮರಿ ಮೇವು ತಿಂದರೆ ಅದು ತುಂಬ ಗಟ್ಟಿ ಇರುತ್ತೆ ಸರ್, ಹೆಲ್ದಿಯಾಗಿರುತ್ತೆ ಮರಿ. ಮತ್ತು ಯಾವುದೇ ಥರ ಕಾಯಿಲೆ ಬರೋಲ್ಲ ರಾಗಿ ಹುಲ್ಲಲ್ಲಿ. ವಿಶೇಷತೆ ಏನಂದರೆ ಹಂಗಾಗಿ ರಾಗಿ ಹುಲ್ಲು ಕೊಡ್ತಿದ್ದೀರಿ ಸರ್ ಇದಕ್ಕೆ. ಈ ಮೇಕೆ ಎಲ್ಲಿಂದ ತಂದರೆ ಇದ್ರದ್ದು ಏನು ವಿಶೇಷತೆ ಸರ್? ಇದ್ರದ್ದು ವಿಶೇಷತೆ ಏನಂದರೆ ಇದ್ರದ್ದು ನಾವು ಪಂಜಾಬಿಂದ ತಂದಿದ್ದು, ಆದರೆ ಇದು ಪಂಜಾಬ್ ತಳಿನಲ್ಲ, ಇದು ಪಾಕಿಸ್ತಾನ ತಳಿ ಇದು. ಅಲ್ಲಿಂದ ಇದ್ರ ವಿಶೇಷತೆ ಏನಂದರೆ ಇದು ಬಂದು 41 ಹೈಟ್ ಇದೆ. ಯಾವುದೇ ಮೇಲ್ಗಿಂತ ಮೇಲ್ ಲೆವೆಲ್ಗಿದೆ ಇದು. ಹಂಗಾಗಿ ಇದ್ರ ವಿಶೇಷತೆ ತುಂಬ ಟಾಪ್ ಕ್ವಾಲಿಟಿ ಸರ್ ಇದು ಮೇಕೆ. ಇದು ಈ ಮೇಕೆ ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಷ್ಟೈಟು ಮೇಕೆ ನಾನು ಎಲ್ಲೂ ನೋಡಿರೋದು ಇರ್ಬೋದೇನೋ ಗೊತ್ತಿಲ್ಲ. ಆದರೆ ನಾನು ನೋಡಿರೋದು ಇದೇ ಫಸ್ಟ್ ಇಷ್ಟೈಟ್ ಮೇಕೆ ನೋಡಿರೋದು. ಪಂಜಾಬಲ್ಲೇ ಟಾಪ್ ಕ್ವಾಲಿಟಿ ಮೇಕೆ ಸರ್ ಇದು. ಓಕೆ, ಇದು ಯಾವ ರೀತಿ ಸರ್ ಗುರುತಿಸ್ಕೊಳ್ಳೋದು ಇದು ಪ್ಯೂರ್ ಅಂತ ಹೇಳಿ? ಇದು ಪ್ಯೂರ್ ಅಂತ ಗುಡಿಸ್ಕೊಳ್ಳೋದು ನೋಡಿ ಸರ್. ಈ ಕೊಂಬು ಇದೆಯಲ್ಲ ಸರ್, ಇದು ಈ ಕೊಂಬು ಈ ಥರ ಚಪ್ಪಟೆ ಆಗಿರ್ಬೇಕು, ಈ ಥರ ಹಿಂದೆ ಬಂದಿರಬೇಕು. ಕಣ್ಣು ಈ ಕಿವಿ ಇದೆಯಲ್ಲ ಸರ್, ಈ ಕಿವಿ ಇದೆಯಲ್ಲ, ಕಿವಿ ಈ ಥರ ಬಂದಿರುತ್ತೆ. ಕಣ್ಣು ಬಂದು ಹೊರಗಡೆ ಬಂದಿರುತ್ತೆ ನೋಡ್ರಿ.
ಬೀಟಲ್ ತಳಿಗೆ ಕಣ್ಣಿದೆಯಲ್ಲ, ಕಣ್ಣು ಹೊರಗಡೆ ಬರಬೇಕು. ಹಿಂಗಾಗಿ ಮುಖ ಇದೆಯಲ್ಲ, ನೋಡಿ ಫೇಸ್ ಬಂದು ಈ ಥರ ಇರ್ಬೇಕು, ಹಿಂಗೆ ಪಂಚ್ ಈ ಥರ ಬರ್ಬೇಕು ಇಲ್ಲಿ. ಗಿಣಿ ಮುಗ್ ಬರ್ಬೇಕು ಸರ್ ಇದು. ಈಟ್ಗೆ ಮರಿ ಹಾಕಿ 21 ದಿವಸಕ್ಕೆ ಈಟ್ ಬರುತ್ತೆ. ಮತ್ತು ಅದಾದಮೇಲೆ ಕ್ರಾಸಿಂಗ್ ಆ ಟೈಮ್ ಬಿಡಲ್ಲ, 45 ದಿವಸ ಕ್ರಾಸಿಂಗ್ ಬಿಡ್ತೀರಿ. ಆ ಟೈಮ್ ಕ್ರಾಸಿಂಗ್ ಬಿಟ್ಟರೆ ಮರಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ಅದು 21 ದಿವಸಕ್ಕೆ ಕ್ರಾಸಿಂಗ್ ಬಿಟ್ಟರೆ ಮರಿಗಳಿಗೆ ಹಾಲು ಶಾರ್ಟೇಜ್ ಆಗುತ್ತೆ. ಹಂಗಾಗಿ 45 ದಿವಸಕ್ಕೆ ನಾವು ಮತ್ತೆ ಕ್ರಾಸಿಂಗ್ 2ನೇ ಸತಿ ಬಿಡ್ತೀರಿ. 2ನೇ ಸತಿ ಬಿಟ್ಟಾಗ ಮತ್ತೆ ಅಲ್ಲಿಂದ 145 ದಿವಸದಿಂದ 155 ದಿವಸ ಒಳಗಡೆ ಮರಿ ಹಾಕುತ್ತೆ. ತುಂಬ ಚೆನ್ನಾಗಿ ಮರಿಗಳು ಹಾಕುತ್ತೆ ಸರ್ ಇದ್ರದ್ದು. ಒನ್ ಟೈಮ್ ಮರಿ ಹಾಕಿದ್ರೆ ಎಷ್ಟು ಮರಿ ಹಾಕುತ್ತೆ ಸರ್? ಸರ್ 3ರಿಂದ 4 ಮರಿ ಹಾಕುತ್ತೆ ಸರ್ ಒನ್ ಟೈಮ್ಗೆ. ಇದು 3ರಿಂದ 4 ಮರಿ ಹಾಕುತ್ತೆ. ತುಂಬ ಚೆನ್ನಾಗಿ ಸಾಕುತ್ತೆ ಸರ್ ಮರಿ. ಮೇಕೆ ವಿಶೇಷತೆ ಏನಂದರೆ ತುಂಬ ಚೆನ್ನಾಗಿ ಸಾಕುತ್ತೆ ಮೇಕೆ ಇದು ಮರಿಗಳನ್ನ. ಹಾಲೆಲ್ಲ ಸಾಕಾಗುತ್ತಾ? ಹಾಲು ಸಾಕಾಗುತ್ತೆ ಸರ್. ಎಷ್ಟು ಲೀಟರ್ ಹಾಲು ಬರುತ್ತೆ? ಇದು 3ರಿಂದ 4 ಲೀಟರ್ ಬರುತ್ತೆ ಸರ್ ಅಲ್ಲಿ. ಇದರಲ್ಲಿ ಇದ್ರದ್ದು ಮರಿಗಳಿಗೆ ಬೇಡಿಕೆ ಯಾವ ರೀತಿ ಇದೆ ಸರ್? ಇದು ಫಸ್ಟ್ ಟೈಮ್ ನಾವು ಇನ್ನೂ ತಂದಿರೋದು. ಇದು ನಾವು ಅಲ್ಲಿ ಪಂಜಾಬಲ್ಲಿ ನೋಡಿದ್ರಿ ಇದು ಮರಿಗಳು, ಇದ್ರ ಸಾಕಾಣಿಕೆ ಅವ್ರು ಕೆಲವೊಂದು ವಿಡಿಯೋಗಳು ತೋರಿಸಿದ್ರು ನಮಗೆ. ಈಗ ನಾವು ಫಸ್ಟ್ ಟೈಮ್ ತಂದಿದ್ದೀರಿ. ಈಗ 3 ತಿಂಗಳು ಲೋಡ್ ಆಗಿದೆ ಇದು. ಈಗ ನೋಡ್ಬೇಕು ಸರ್, ಈಗ ನಮ್ಮ ಹತ್ರ ಯಾವ ಥರ ಎಷ್ಟು ಮರಿ ಹಾಕುತ್ತೆ ನೋಡಬೇಕು. ಅಲ್ಲಿ ಅವ್ರ ಹತ್ರ 4 ಮರಿ ಹಾಕಿತ್ತು, ನೋಡ್ಬೇಕು ಸರ್ ಈ ಸತಿ ಯಾವ ಥರ ನಮ್ಮ ಹತ್ರ ನೋಡ್ಬೇಕು. ಇಲ್ಲಿ ಕರ್ನಾಟಕ ಬಂದಾದ್ಮೇಲೆ ಇದು ಯಾವ ಥರ ಫುಡ್ಡು ಮೇವಿಗೆಲ್ಲ ಹೊಂದಾಣಿಕೆ ಆಗಿ ಯಾವ ಥರ ಆಗುತ್ತೆ ಅಂತ ನೋಡ್ಬೇಕು ಸರ್. ಇದು ಹುಟ್ಟಿದ ಮರಿ ಏನು ತೂಕ ಬರ್ಬೋದು ಸರ್? ಇದು ಹುಟ್ಟಿದ ಮರಿ ಬಂದು 5 kg ಮೇಲೆ ಸರ್. 5ರಿಂದ 6 kg ಬರುತ್ತೆ ಸರ್ ಇದ್ರದ್ದು ಮರಿ. ಇದ್ರದ್ದು ನಮ್ಮ ನಾರ್ಮಲ್ ಮೇಕೆಗಳದ್ದೇ 4ರಿಂದ 5 kg ಬರುತ್ತೆ. ಇದ್ರದ್ದು 5 kg ಮೇಲೇ ಬರುತ್ತೆ ಸರ್ ಮರಿಗಳು ಇದ್ರದ್ದು. ಇದಕ್ಕೆ ಏನೇನು ಫುಡ್ ಕೊಡ್ತೀರಾ ನೀವು? ಇದಕ್ಕೆ ಮಾಮೂಲಿ ಮೇವು ಸರ್. ಬೆಳಗ್ಗೆ ಮೆಕ್ಕೆಜೋಳ ಕೊಡ್ತೀರಿ, ಅದಾದಮೇಲೆ ಶೈಲಾಜ್ ಕೊಡ್ತೀರಿ, ಅದಾದಮೇಲೆ ಹಸೆ ಮೇವು ಕೊಡ್ತೀರಿ, ಒಣಮೇವು, ಮತ್ತು ಸಂಜೆ ನೀರಿಟ್ಟು ಮತ್ತು ಒಂದು ಸತಿ ಮೇವು ಹಾಕ್ಬಿಡ್ತೀರಿ ಸರ್. ಫೀಡಿಂಗ್ ಏನೋ ಸಂಜೆ ಕೈ ತಿಂಡಿ ಏನಾದರೂ ಕೊಡ್ತೀರಿ. ಇದಕ್ಕೆಲ್ಲ ವ್ಯಾಕ್ಸಿನ್ ಆಗಿದೆ ಸರ್ ಇದಕ್ಕೆ. ಈಗ ಪ್ರೆಸೆಂಟು ಬಂದು ಈಗ ಡಿವಾರ್ಮಿಂಗ್ ಆಗಿದೆ. ನಮ್ಮ ಹತ್ರ ಬಂದು 3 ತಿಂಗಳಾಗಿದೆ ಡಿವಾರ್ಮಿಂಗ್ ಆಗಿದೆ. ಫಸ್ಟು ಬಂದು ಐಟ್ಯಾಕ್ ಮಾಡಿದ್ರೆ ಅದನ್ನು ಡಿವಾರ್ಮಿಂಗ್ ಆಗಿದೆ. 6 ಮಂತ್ಸ್ ಆದಮೇಲೆ ಈಟಿ ಮಾಡ್ಬೇಕು ಸರ್. ಇನ್ನು ಇದು ಮರಿ ಹಾಕಬೇಕು. ಮರಿ ಹಾಕಿದ್ಮೇಲೆ ಮಾಡ್ತೀರಿ ಸರ್. ಸರ್ ಪ್ರತಿಯೊಂದು ಮೇಕೆಗೂ ನೀವು ಟ್ಯಾಗ್ ಹಾಕಿದ್ದೀರಾ ಸರ್? ಟ್ಯಾಗ್ ಹಾಕಿರೋದು ಏನಕ್ಕಂದರೆ ಈಗ ಇಷ್ಟೊಂದು ಮೇಕೆ ಸುಮಾರು ಮೇಕೆ ಇರೋದ್ರಿಂದ ನಮ್ಗೆ ಯಾವುದು ಯಾವನಂತ ಕಂಡುಹಿಡಿಯೋಕ್ಕಾಗಲ್ಲ. ಟ್ಯಾಗ್ ಹಾಕಿದರೆ ಟ್ಯಾಗ್ ರೆಕಾರ್ಡ್ ಅದರಲ್ಲಿ ಬರ್ದಿರ್ತೀರಿ, ಒಂದು ಬುಕ್ಕಲ್ಲಿ ಬರ್ದಿರ್ತೀರಿ ಡೇರಿಯಲ್ಲಿ. ಇದು ಯಾವಾಗ ಕ್ರಾಸಿಂಗ್ ಆಗಿದೆ ಮತ್ತು ಇದು ಅಂತೆಲ್ಲ ರೆಕಾರ್ಡ್ ಬರ್ದಿರ್ತೀರಿ. ಇದು ಯಾವಾಗ ಮತ್ತೆ ಮೆಡಿಷನ್ ಮಾಡಬೇಕು, ಇದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕಂತ ಗೊತ್ತಾಗುತ್ತೆ ಸರ್. ಯಾವಾಗ ಫಲ ಆಗಿರೋದು ಈ ಮೇಕೆ, ಎಷ್ಟು ದಿನಕ್ಕೆ ಮರಿ ಹಾಕುತ್ತೆ ಎಲ್ಲ ಕ್ಲಿಯರಾಗಿ ಡೀಟೇಲ್ಸ್ ಗೊತ್ತಾಗುತ್ತೆ ಸರ್. ಟ್ಯಾಗ್ ಹಾಕಿರೋ ಕಾರಣ ಅದೇ ಸರ್. ಸರ್ ಈಗ ಈ ಮೇಕೆ ಸಾಕೋದ್ರಿಂದ ರೈತರಿಗೆ ಏನೇನು ಉಪಯೋಗ ಇದೆ ನೋಡಿ ಸರ್? ಈ ಮೇಕೆ ಸಾಕೋದ್ರಿಂದ ರೈತರಿಗೆ ಬೆನಿಫಿಟ್ ಏನಂದರೆ ಮೇಕೆ ತುಂಬ ಜಲ್ದಿ ಬೆಳವಣಿಗೆ ಬರುತ್ತೆ. ಇದು ಈಗ 4 ತಿಂಗಳು ನಮ್ಮ ಮರಿ ಹೇಳ್ದಂಗೆ ನಿಮಗೆ 4 ತಿಂಗಳು ಮರಿ ಬಂದು 30 kg ಇದೆ ನಮ್ಮದು. ಹಂಗಾಗಿ ನಾಟಿ ಮೇಕೆ ಬಂದ್ಬಿಟ್ಟು ಈಗ ನೀವು ಎಲ್ಡಲ್ಲಿ 1 ವರ್ಷ ಸಾಕಿದ್ರೆ 20 kg ವೆಯ್ಟ್ ಗೇನ್ ಆಗಲ್ಲ ನಾಟಿ ಮೇಕೆ. ಇದು ಬಂದು ನಿಮಗೆ ಕರೆಕ್ಟಾಗಿ ವರ್ಷದಲ್ಲಿ ನಿಮಗೆ ಮೇಕೆ ಬಂದು ಏನಿಲ್ಲ 60 kg ಬಂದ್ಬಿಡುತ್ತೆ ಸರ್ ಈ ಮೇಕೆ. ಹಂಗಾಗಿ ರೈತರಿಗೆ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಹಾಲು ಅಷ್ಟೇ ಮಿನಿಮಮ್ ಇದು 2.5 ಲೀಟ್ರ್ ಹಾಲು ತನಕ ಕರೆಯುತ್ತೆ ಈ ಮೇಕೆಗಳು, ಈ ಜಾತಿ ತಳಿಯಲ್ಲಿ. ಹಂಗಾಗಿ ರೈತರಿಗೆ ತುಂಬ ಬೆನಿಫಿಟ್ ಆಗುತ್ತೆ. ಮನೆಯಲ್ಲಿ ಹಾಲು ಆಗುತ್ತೆ ಈ ಮೇಕೆಯಿಂದ, ಮತ್ತು ತುಂಬ ಜಲ್ದಿ ಬೆಳೆಯುತ್ತೆ. ಹಂಗಾಗಿ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಸರ್. ಈ ಮೇಕೆ ತೊಗೊಂಡ್ರೆ ತುಂಬ ಅನುಕೂಲ ಆಗುತ್ತೆ ರೈತರಿಗೆಲ್ಲ, ಒಳ್ಳೇದಾಗುತ್ತೆ ಈ ಮೇಕೆಗಳಿಂದ. ಸರ್ ಈ ಬೀಟಲಲ್ಲಿ ಎಷ್ಟು ಕಲರ್ಸ್ ಬರುತ್ತೆ? ಕಲರಲ್ಲಿ ಏನಾದರೂ ವಿಶೇಷತೆ ಇದೆಯಾ? ಹೌದು ಸರ್, ಇದರಲ್ಲಿ ಸುಮಾರು ಒಂದು 8 ಕಲರ್ ಬರುತ್ತೆ. ನಾಗರ ಕಲರ್ ಅಂತಾರೆ, ಶೇರಾ ಕಲರ್ ಅಂತಾರೆ, ಬ್ಲ್ಯಾಕ್ ಕಲರ್ ಬರುತ್ತೆ, ಮಕ್ಕಿ ಚಿನ್ನ ಕಲರ್ ಬರುತ್ತೆ. ಇನ್ನು ಸುಮಾರು ಹಲವು ಕಲರ್ಸ್ ಇದೆ. ಹಂಗಾಗಿ ಇದರಲ್ಲಿ ವಿಶೇಷತೆ ಇದೆ ಸರ್ ಕಲರ್ಸ್. ಇದರಲ್ಲಿ ಟಾಪ್ ಅಂದರೆ ನಾಗರ ಕಲರಲ್ಲಿ ವಿಶೇಷತೆ ಇದೆ ಸರ್ ಇದರಲ್ಲಿ. ಸರ್ ಇದೆಲ್ಲ ಮೇಂಟೈನ್ ಮಾಡೋಕ್ಕೆ ಲೇಬರ್ಸ್ ಇದ್ದೀರಾ, ನೀವೇ ನೋಡ್ಕೊತಿದ್ದೀರಾ? ಇಲ್ಲ ಸರ್, ಒಂದು ಫ್ಯಾಮಿಲಿ ಇದೆ. ಅವ್ರ ಹೆಸರು ಹನುಮಂತಪ್ಪ ಅಂತ ಒಂದು ಫ್ಯಾಮಿಲಿ ಇದೆ ಸರ್. ಇದನ್ನೆಲ್ಲ ಮೇಂಟೈನ್ ಮಾಡೋಕೆ ಅದ್ರ ಜೊತೆಲಿ ನಮ್ಮ ತಮ್ಮಂದಿರು ಇರ್ತಾರೆ ಸರ್. ಪ್ರತಿಯೊಂದಿನೂ ಅಬ್ಸರ್ವ್ ಮಾಡ್ತಾ ಇರ್ತೀರಾ ಸರ್ ನೀವು? ಯಾವುದು ಏನೇನು ಮಾಡ್ತಿದೆ, ಏನಾಗಿರ್ತಿಲ್ಲ ಅಂತ ಪ್ರತಿ ದಿನ ಅಬ್ಸರ್ವ್ ಮಾಡ್ಬೇಕು ಸರ್. ಬೆಳಗ್ಗೆ ಸಂಜೆ 2 ಟೈಮ್ ಅಬ್ಸರ್ವ್ ಮಾಡ್ಬೇಕು ಸರ್. ಈ ಮೇಕೆ ವಿಶೇಷತೆ ಏನು? ತುಂಬ ಮೃದು ಅಂದರೆ ನಮ್ಮ ಫಾರ್ಮಲ್ಲಿ ಇರೋದ್ರಲ್ಲೇ ಇದು ತುಂಬ ಮೃದು ಮೇಕೆ ಸರ್. ಇದು ಯಾವುದೇ ಥರ ತೊಂದರೆ ಮಾಡಲ್ಲ, ತುಂಬ ಸೈಲೆಂಟಾಗಿರುತ್ತೆ, ತುಂಬ ಒಳ್ಳೆ ಮೇಕೆ. ಮತ್ತು ಇದ್ರ ವಿಶೇಷತೆ ಏನಂದರೆ ಇದು ಮರಿ ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಮರಿ ಕೊಡುತ್ತೆ. ಲಾಸ್ಟ್ ಟೈಮ್ ಮರಿ ಹಾಕಿದ್ದಿರೋದು 6 kg ಇತ್ತು ಸರ್. ಒಂದೊಂದು ಮರಿ 6 kg ಇತ್ತು ಸರ್. ಇದು 2 ಮರಿ ಕೊಟ್ಟಿತ್ತು. ತುಂಬ ಚೆನ್ನಾಗಿದ್ವು ಮರಿಗಳು, ತುಂಬ ಹೆಲ್ದಿಯಾಗಿದ್ವು, ತುಂಬ ಚೆನ್ನಾಗಿ ನೋಡ್ಕೊಳುತ್ತೆ ಮರಿಗಳನ್ನ. ಮತ್ತು ಹಾಲು ಅಷ್ಟೇ ತುಂಬ ಚೆನ್ನಾಗಿ ಮಾಡುತ್ತೆ. ಈ ಥರ ನೆಲಕ್ಕೆ ಟಚ್ ಆಗುತ್ತೆ ಸರ್. ಇದೇನು ಮರಿ ಆಗೋ ಟೈಮ್ಗೆ ಇದೇನು ಕೆಚ್ಚಲಿದೆ ಈಗ, ಇದು ಈ ಭಾಗಕ್ಕೆ ಬರುತ್ತೆ ಸರ್. ಇದು ನೆಲಕ್ಕೆ ಟಚ್ ಆಗೋ ಲೆವೆಲ್ಗೆ ಬರುತ್ತೆ ಸರ್. ಈ ಮೇಕೆ ವಿಶೇಷತೆ ಏನಂದರೆ ತುಂಬ ಚೆನ್ನಾಗಿ ಹಾಲು ಮಾಡುತ್ತೆ ಸರ್ ಮೇಕೆ ಇದು. ಒನ್ ಟೈಮ್ ಮರಿ ಹಾಕಿದ್ರೆ ಎಷ್ಟು ಮರಿ ಕೊಡುತ್ತೆ ಸರ್ ಇದು? ಸರ್ ಇದು 2ರಿಂದ 3 ಮರಿ ಕೊಡುತ್ತೆ ಸರ್. ಇದು ಒಂದು ಟೈಮ್ಗೆ 2ರಿಂದ 3 ಮರಿ ಕೊಡುತ್ತೆ ಸರ್. ಈ ಸಲ 3 ಮರಿ ಕೊಟ್ಟರೆ ನೆಕ್ಸ್ಟ್ ಸಲನೂ ಅಷ್ಟೇ ಕೊಡುತ್ತಾ, ಕಮ್ಮಿ ಆಗುತ್ತಾ, ಜಾಸ್ತಿ ಆಗುತ್ತಾ? ನೋಡಿ ಸರ್, ಈಗ ಕ್ರಾಸಿಂಗ್ ಬರೋ ಟೈಮ್ಗೆ ಇದು ಚೆನ್ನಾಗಿ ನಾವು ಸಾಕಿದ್ರೆ ಮೇಕೆ ತುಂಬ ಚೆನ್ನಾಗಿ ಆರೋಗ್ಯವಾಗಿದ್ದರೆ ಆ ಟೈಮಲ್ಲಿ ಕ್ರಾಸಿಂಗ್ ಆದಾಗ ಗಂಡು ಅಷ್ಟೇ ಚೆನ್ನಾಗಿ ಕ್ವಾಲಿಟಿ ಇರೋದನ್ನ ಕ್ರಾಸಿಂಗ್ ಮಾಡಿದಾಗ ಅವಾಗ 3 ಮರಿನೂ ಬರ್ಬೋದು, 4 ಮರಿನೂ ಬರ್ಬೋದು ಆ ಟೈಮಲ್ಲಿ. ಮತ್ತು ಕ್ರಾಸಿಂಗ್ ಆದ ನಂತರ ಒಳ್ಳೆ ಮೇವು ಕೊಡಬೇಕು. 2 ತಿಂಗಳಾದ್ಮೇಲೆ ಒಳ್ಳೆ ಮೇವು ಕೊಟ್ಟರೆ ಮೇಕೆ ತುಂಬ ಚೆನ್ನಾಗಿ ಚೆನ್ನಾಗಿ 3 ಹಾಕ್ಬೋದು, 4 ಹಾಕೋದು ಮರಿ. ನಾವು ಅದ್ರ ಮೇಲೆ ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅವೆಲ್ಲ. ಸರ್ ನೀವು ಈ ಮೇಕೆ ಎಲ್ಲಿಂದ ತಂದಿದ್ದು, ಎಷ್ಟು ಕೊಡ್ತಾ ಅಂದ್ರೆ ಇದ್ರ ವಿಶೇಷತೆ ಏನು? ಇದ್ರ ವಿಶೇಷತೆ ಏನಂದರೆ ಪ್ಯೂರ್ ಪಂಜಾಬ್ ಸರ್. ಇದು ಪ್ಯೂರ್ ಪಂಜಾಬ್ ತಿಳಿ ಇರೋದ್ರಿಂದ ಇದ್ರ ವಿಶೇಷತೆ. ಹಂಗಾಗಿ ಇದು ಪಂಜಾಬಿಂದ ತಂದಿರೋದು. ಎಲ್ಲ ಯಾರಾದ್ರೂ ನಾನು ಹೇಳೋದು ಏನಂದರೆ ಒರಿಜಿನಲ್ ಮೇಕೆ ಸಾಕ್ಬೇಕಂತ ನಾನು ಹೇಳೋದು ಸರ್. ಇದೆಷ್ಟು ಮರಿ ಕೊಡ್ತೀವಿ ಸರ್ ಈ ಮೇಕೆ? ಇದು ಲಾಸ್ಟ್ ಟೈಮ್ 3 ಮರಿ ಕೊಟ್ಟಿತ್ತು ಸರ್. ಇದು
ಈ ಸತಿ ಫಲ ಆಗಿದೆ, ಈ ಸತಿ ನೋಡ್ಬೇಕು ಸರ್. ಈ ಸತಿ ಇದು ಸರ್ ನಿಮ್ಮ ಶೆಡ್ಡಲ್ಲಿ ಎಷ್ಟು ಮೇಲಿಗೆ ಎಷ್ಟು ಫೀಮೇಲ್ ಬಿಡ್ತಿದ್ದೀರಾ? ಸರ್ ನಮ್ಮ ಶೆಡ್ಡಲ್ಲಿ ಇಷ್ಟು ಮೇಲ್ಗೆ ಫೀಮೇಲ್ ಅಂತೇನಿಲ್ಲ. ಈಗ ಅದು ನೋಡ್ತೀರಿ, ಕೆಲವೊಂದು ಯಾವ ಬ್ರೀಡರು ಯಾವ ಥರ ಇರುತ್ತೆ ಅಂತ ನೋಡ್ತೀರಿ. ಎಲ್ಲ ಬ್ರೀಡರು ನಾನು 4 ಬ್ರೀಡರ್ ಇದೆ ನಮ್ಮ ಹತ್ರ. ಈಗ 4 ಬ್ರೀಡಲ್ಲಿ ನೋಡ್ಕೊಂಡು ಬಿಡ್ತೀರಿ ಸರ್. ಯಾವುದಾದ್ರು ಬ್ರೀಡರು ಒಂದೊಂದು ಸತಿ ಈಗ ಆಲ್ಮೋಸ್ಟ್ ಅದರಲ್ಲೇ ಬಿಟ್ಬಿಟ್ಟಿರ್ತೀರಿ ಮೇಕೆಗಳು. ಒಂದೊಂದು ಸತಿ ಅಲ್ಲೇ ಕ್ರಾಸಿಂಗ್ ಆಗಿರ್ತವೆ ಒಳಗಡೆ. ಒಂದೊಂದು ಸತಿ ನಾವು ನೋಡಿದಾಗ ನಾವು ನಮ್ದು ಇನ್ನೊಂದು ಬ್ರೀಡರ್ ಹೊಸದಾಗಿ ತಂದಿದ್ದೀರಲ್ಲ, ಆ ಬ್ರೀಡರ್ಗಳಲ್ಲಿ ಬಿಡಿಸ್ತಿದ್ದೀರಿ ಸರ್. ಇತ್ತೀಚೆಗೆ ನಾವು ನೋಡಿದ್ದಂಥ ಮೇಕೆಗಳಿಗೆಲ್ಲ ಇತ್ತೀಚೆಗೆ ಆ ಬ್ರೀಡರ್ಗಳಲ್ಲಿ ಬಿಡಿಸ್ತಿದ್ದೀರಿ ಸರ್. ಈ ಮೇಕೆಗಳೆಲ್ಲ ಶೆಡ್ಡಲ್ಲೇ ಕಟ್ಟಾಕಿರ್ತೀರಾ, ಹೊರಗಡೆ ಮೇಯ್ಲಿಕ್ಕೂ ಬಿಡ್ತೀರಾ? ಹೊರಗಡೆ ಬಿಡ್ತೀರಿ ಸರ್. ಶೆಡ್ ಒಳಗಡೆ ಇರುತ್ತೆ, ಹೊರಗಡೆ ಇರುತ್ತೆ. ಬೆಳಗ್ಗೆ 7:00 ಬಿಟ್ಟರೆ ನಾವು ಮತ್ತೆ 11 ಗಂಟೆ ಒಳಗಡೆ ಬಿಡ್ತೀರಿ. ಹೊಸದಾಗಿ ಶುರು ಮಾಡೋರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಾ? ಹೊಸದಾಗಿ ಶುರು ಮಾಡೋರಿಗೆ ಏನು ಹೇಳ್ತೀನಿ ಅಂದರೆ, ಪ್ಯೂರ್ ಪಂಜಾಬ್ ಬ್ರೀಡಲ್ಲೇ ಸಾಕ್ಬೇಕು ಸರ್. ಇಲ್ಲಿ ಕೆಲವರು ಇದ್ದಾರೆ ಲೋಕಲ್ ಬ್ರೀಡರ್ಗಳು, ಪಂಜಾಬ್ ಅಂತಲೇ ಹೇಳ್ತಿದ್ದಾರೆ. ಕ್ವಾಲಿಟಿ ಇರಲ್ಲ, ಏನಿರಲ್ಲ. ಈಗ ಪಂಜಾಬಿಂದ ತಂದರೆ ಪ್ಯೂರ್ ನಾವೇ ನೋಡಿರ್ತೀರಿ. ಅಲ್ಲಿಂದ ತಂದಾಗ ಅದಕ್ಕೆ ತುಂಬ ವ್ಯಾಲ್ಯೂ ಕೊಡ್ತಾರೆ. ಇಲ್ಲಿ ಪಂಜಾಬಿಂದ ತಂದಿರೋದ್ರಿಂದ ವ್ಯಾಲ್ಯೂ ಇರುತ್ತೆ, ಮತ್ತು ಕ್ವಾಲಿಟಿನೂ ಅದೇ ಥರ ಇರುತ್ತೆ, ಮತ್ತು ಮರಿಗಳು ಅಷ್ಟೇ ಚೆನ್ನಾಗಿ ಬರ್ತವೆ. ಮತ್ತು ಹಂಗಾಗಿ ಪ್ಯೂರ್ ಪಂಜಾಬ್ ಸಾಕಿ ಅಂತ ನಾನು ಹೇಳ್ತೀನಿ ಸರ್ ರೈತರಿಗೆಲ್ಲ. ಇವಾಗ ನೀವು ಇಷ್ಟು ವರ್ಷದಿಂದ ಮೇಕೆ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಮಾಡ್ತಿದ್ದೀರಾ. ಹೇಗಿದೆ ನಿಮ್ಮದು ಬಿಸ್ನೆಸ್, ಮಾರ್ಕೆಟಿಂಗ್ ಆಗಲಿ ಖುಷಿ ಇದೆಯಾ, ಹೇಗಿದೆ? ಸ್ಟಾರ್ಟಿಂಗಲ್ಲಿ ನಮಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ, ಇದರಿಂದ ತುಂಬ ಬೇಜಾರಾಗ್ತಿತ್ತು. ಅದಾದಮೇಲೆ ದಿನ ಆದ್ರೂ ನಾವು ಯಾವುದೇ ಥರ ಬೇಜಾರು ಮಾಡ್ಕೊಳಕ್ಕೆ ಹೋಗಿಲ್ಲ ಸ್ಟಾರ್ಟಿಂಗಲ್ಲಿ. ಮತ್ತು ದಿನ ಇತ್ತೀಚೆಗೆ ತುಂಬ ಚೆನ್ನಾಗಿದೆ. ಇದರಿಂದ ತುಂಬ ಬೆನಿಫಿಟ್ ಇದೆ ನಮ್ಗೆ, ತುಂಬ ಆರಾಮಾಗಿದೆ. ಇತ್ತೀಚೆಗೆ ತುಂಬ ಮೇಕೆಗಳೆಲ್ಲ ಹೊಂದ್ಕೊಂಡೋಗಿದ್ದಾವೆ, ಎಲ್ಲ ತುಂಬ ಅನುಕೂಲ ಚೆನ್ನಾಗಿದೆ ಸರ್ ಇತ್ತೀಚೆಗೆ.